ಸ್ನೇಹಿತರೆ, ಕರ್ನಾಟಕ ಹಾಗೂ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಯಾವುದೇ ರೀತಿಯಾದಂಥ ಜಾಬ್ ಇನ್ಫಾರ್ಮೇಷನ್ ಇದ್ದರೂ ಮೊದಲು ಪಡೆಯೋದಕ್ಕೆ ಮತ್ತೆ ಹಾಗೆ ಅಪ್ಲೈ ಮಾಡಿಬಿಟ್ಟು ಜಾಬನ್ನು ತೆಗೆದುಕೊಳ್ಳಿ. ನಾವು ಇವಾಗ ನೋಡ್ತಾ ಇರೋದು ರೈಲ್ ವೀಲ್ ಫ್ಯಾಕ್ಟ್ರಿ. ರೈಲ್ ವೀಲ್ ಫ್ಯಾಕ್ಟ್ರಿಯಲ್ಲಿ ರಿಕ್ರೂಟ್ಮೆಂಟ್ ನಡೀತಿರ್ತಕ್ಕಂಥ ಡೀಟೇಲ್ಸು ಹಾಗೆ ಯಾವ ರೀತಿಯಾದಂಥ ಕ್ವಾಲಿಫಿಕೇಷನ್ಸ್ ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ. ದಯವಿಟ್ಟು ಕೊನೆವರೆಗೂ ವಿಡಿಯೋವನ್ನ ನೋಡ್ತಾ ಇರಿ. ನೋಡಿ, ವೇಕೆನ್ಸಿ ಡೀಟೇಲ್ಸ್ RWF ರೈಲ್ ವೀಲ್ ಫ್ಯಾಕ್ಟರಿಯಲ್ಲಿ ವೇಕೆನ್ಸಿ ಡೀಟೇಲ್ಸ್ ಈ ರೀತಿಯಾಗಿದೆ. ಇದರಲ್ಲಿ 10 ವೇಕೆನ್ಸಿಗಳಿದ್ದು ಅವುಗಳನ್ನು ರೈಲ್ ವೀಲ್ ಫ್ಯಾಕ್ಟರಿಯವರು ಭರ್ತಿ ಮಾಡ್ತಾ ಇದ್ದಾರೆ. ಇನ್ನೊಂದು, ಇದೊಂದು ಸೆಂಟ್ರಲ್ ಗೌರ್ಮೆಂಟ್ ಆರ್ಗನೈಸೇಷನ್ ಆಗಿದೆ. ದಯವಿಟ್ಟು ಇದೊಂದು ಒಳ್ಳೆಯ ಅವಕಾಶ, ದಯವಿಟ್ಟು ಇದನ್ನು ತಾವು ಉಪಯೋಗ ಮಾಡಿಕೊಳ್ಳಿ. ನೋಡಿ, ರೈಲ್ ವೀಲ್ ಫ್ಯಾಕ್ಟರಿಯಲ್ಲಿ ಇದು ಒಂದು ಸ್ಪೋರ್ಟ್ಸ್ ಕೋಟಾದಡಿ ರಿಕ್ರೂಟ್ಮೆಂಟ್ ನಡೀತಾ ಇದ್ದು, ನಿಮಗೆ ನೀವು ಯಾವ ರೀತಿಯಾದಂಥ ಸ್ಪೋರ್ಟ್ಸ್ ಕೋಟಾ ಹೊಂದಿರಬೇಕಪ್ಪ ಅಂದರೆ ಕ್ರಿಕೆಟ್, ಹಾಕಿ, ಫುಟ್ಬಾಲ್ ಹಾಗೂ ಕಬಡ್ಡಿ. ನೋಡಿ, ಕ್ರಿಕೆಟ್ ಕೋಟಾದಡಿಯಲ್ಲಿ 3, ಹಾಕಿ ಕೋಟಾದಡಿಯಲ್ಲಿ 3, ಫುಟ್ಬಾಲ್ ಕೋಟಾದಡಿಯಲ್ಲಿ 2, ಕಬಡ್ಡಿ ಕೋಟಾದಡಿಯಲ್ಲಿ 2 ಪೋಸ್ಟ್ಗಳನ್ನ ಕಾಯ್ದಿರಿಸಿದ್ದಾರೆ. ಮತ್ತೆ ಎಲಿಜಿಬಿಲಿಟಿ ಡೀಟೇಲ್ಸ್ ಈ ರೀತಿಯಾಗಿದೆ. ಬೇಕಿರತಕ್ಕಂಥ ವಿದ್ಯಾರ್ಹತೆ 10ನೇ ತರಗತಿ, ಇಲ್ಲಾಂದ್ರೆ ITI ಪಾಸ್ ಆಗಿರತಕ್ಕದ್ದು. ಹಾಗೆ ಏಜ್ ಲಿಮಿಟ್ ಬಂದ್ಬಿಟ್ಟು ಮಿನಿಮಮ್ 18 ವರ್ಷ, ಮ್ಯಾಕ್ಸಿಮಮ್ 25 ವರ್ಷ ಆಗಿ. ಅಪ್ಲಿಕೇಶನ್ ಫೀಸು SC ST ಕೆಟಗರಿ 1 ಅವರಿಗೆ 750 ರೂಪಾಯಿಗಳು, ಮತ್ತೆ ಇನ್ನುಳಿದ ಎಲ್ಲ ಕೆಟಗರಿಗಳಿಗೆ 500 ರೂಪಾಯಿಗಳಾಗಿದೆ. ಸೆಲೆಕ್ಷನ್ ಪ್ರೊಸೀಜರ್ ಬಂದುಬಿಟ್ಟು ಈ ರೀತಿಯಾಗಿದೆ. ಇಲ್ಲಿ ಡೈರೆಕ್ಟ್ ಆಗಿ ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂ ಆದ ಮೇಲೆ ನಿಮ್ಮನ್ನ ಸೆಲೆಕ್ಟ್ ಮಾಡ್ಕೊಳ್ಳಲಾಗುತ್ತೆ. ಮತ್ತೆ ಇಲ್ಲಿ ಯಾವ ರೀತಿಯಾಗಿ ನೀವು ಇದೊಂದು ಅಪ್ಲಿಕೇಶನ್ನ ಅಪ್ಲೈ ಮಾಡ್ಬೇಕಪ್ಪ ಅಂತಂದ್ರೆ, ಇಲ್ಲಿ ಕೊಟ್ಟಿರ್ತಕ್ಕಂಥ ಅಡ್ರೆಸ್ ನೋಡಿ, ದ ಸೀನಿಯರ್ ಪರ್ಸನಲ್ ಆಫೀಸರ್ ಪರ್ಸನಲ್ ಡಿಪಾರ್ಟ್ಮೆಂಟ್ ರೈಲ್ ವೀಲ್ ಫ್ಯಾಕ್ಟ್ರಿ, ಮಿನಿಸ್ಟ್ರಿ ಆಫ್ ರೈಲ್ವೇಸ್, ಯಲಹಂಕ, ಬೆಂಗಳೂರು 560064, ಆನ್ ಆರ್ ಬಿಫೋರ್ 23rd February 2019ಗೆ ನೀವು ಒಂದು ಅಪ್ಲಿಕೇಶನ್ ಫಾರ್ಮ್ ಇದೆ, ಆ ಅಪ್ಲಿಕೇಶನ್ ಫಾರ್ಮನ್ನು ಫಿಲ್ ಮಾಡಿಬಿಟ್ಟು ಬೇಕಾಗಿರ್ತಕ್ಕಂಥ ಎಲ್ಲ ಡಾಕ್ಯುಮೆಂಟ್ಸನ್ನು ಅಪ್ಲೈ ಮಾಡಿಬಿಟ್ಟು ನೀವು ಕಳಿಸ್ಬೇಕಾಗತ್ತೆ. ಕಳಿಸಿದ ಮೇಲೆ ನಿಮ್ಮನ್ನು ಇಂಟರ್ವ್ಯೂ ಮಾಡ್ತಾರೆ. ಇಂಟರ್ವ್ಯೂ ಮಾಡಿದ್ಮೇಲೆ ನೀವು ಸೆಲೆಕ್ಷನ್ ಆಗಿದ್ದೀರಾ ಅಥವಾ ಇಲ್ವಾ ಅನ್ನೋದನ್ನು ಹೇಳ್ತಾರೆ. ಇದೊಂದು ಒಳ್ಳೆಯ ಅವಕಾಶ ಆಗಿದ್ದು ಈ ಅವಕಾಶನ ಉಪಯೋಗ ಮಾಡಿಕೊಳ್ಳಿ. ಯಾಕಂದರೆ ಇವತ್ತಿನ ಕಾಲದಲ್ಲಿ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಇರೋದ್ರಿಂದ ಯಾವುದೇ ರೀತಿಯಾದಂಥ ಅವಕಾಶವನ್ನು ದಯವಿಟ್ಟು ಕೈ ಬಿಡಬೇಡಿ. ಇದರಿಂದ ನಿಮಗೆ, ನಿಮ್ಮ ಫ್ಯಾಮಿಲಿಯವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ನೀವು ಲೈಫಲ್ಲಿ ಸೆಟ್ಲು ಆಗ್ತೀರ ಒಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಇದ್ದರೆ. ಪ್ರೈವೇಟ್ ಕಂಪ್ನೀಸಲ್ಲಿ ಅಂತೂ ತುಂಬ ಕಷ್ಟ ಇದೆ. ದಯವಿಟ್ಟು ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡಿಬಿಟ್ಟು ಆದಷ್ಟು ಟ್ರೈ ಮಾಡಿ, ಹಾಗೆ ಅದನ್ನು ಉಪಯೋಗ ತಗೊಳ್ಳಿ. ಥ್ಯಾಂಕ್ ಯು.